ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಿಂದು ಅಂತ. ನನ್ನ ಮಗಳು 5 ವರ್ಷದ ಮಗಳಿದ್ದಾಳೆ, ಅದಿತಿ ಅಂತ. ಅವಳಿಗೆ ಸೈನಸ್ ಸಮಸ್ಯೆ ಆಗಿತ್ತು. ಮತ್ತು ರಾತ್ರಿ ಮಲ್ಕೊಂಡಾಗ ತುಂಬ ಶಬ್ದ ಮಾಡೋಳು, ಜೋರಾಗಿ ಶಬ್ದ ಬರೋಳು. ಅದು ನನಗೆ ಅವಳಿಗೆ ಬ್ರೀತಿಂಗ್ ಸ್ಯಾಚುರೇಷನ್ ತೊಂದರೆ ಆಗತ್ತೋ ಅಂತ ಯೋಚನೆ ಆಗೋದು. ರಾತ್ರಿ ಕುತ್ಕೊಂಡು ಸ್ಯಾಚುರೇಷನ್ ಚೆಕ್ ಮಾಡ್ತಿದ್ದೆ. ಸೊ ಹೀಗೆ ನಾನು ಅಲೋಪತಿ ಹೋಗಿ ತೋರಿಸಿದಾಗ ಡಾಕ್ಟರ್ ಅವಳಿಗೆ ಸೈನಸ್ ಸಮಸ್ಯೆ ಇದೆ ಮತ್ತು ಅದಕ್ಕೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ಆ್ಯಂಡ್ ಸ್ವಲ್ಪ ಸಿವಿಯರ್ ಆಗಿ ಅನ್ನಿಸ್ತಿತ್ತು ಅದು. ನಂತರ ನನ್ನ ರಿಲೇಟಿವ್ ಒಬ್ಬರು ಶುಭ್ರ ಆರೋಗ್ಯಧಾಮನ ಸಜೆಸ್ಟ್ ಮಾಡಿದರು. ಅಲ್ಲಿಗೆ ಹೋಗಿ ಡಾಕ್ಟ್ರ್ ಹತ್ರ ತೋರಿಸಿದ್ಮೇಲೆ ಡಾಕ್ಟರ್ ಡಯಾಗ್ನೈಸ್ ಮಾಡಿ ವೇರಿಯಸ್ ಆಯುರ್ವೇದಿಕ್ ಮೆಡಿಸಿನ್ಸ್ನ ಕೊಟ್ಟರು. ಅದನ್ನು ನಾನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ 3 ಮಂತ್ಸ್ ಕಂಟಿನ್ಯೂಸ್ ಆಗಿ ಅವಳಿಗೆ ಮೆಡಿಸಿನ್ ಕೊಟ್ಟೆ. ಆ ಮೆಡಿಸಿನ್ ತೊಗೊಂಡಾಗಿಂದ ಮತ್ತು ಡಿಫ್ರೆಂಟ್ ಪ್ರೊಸೀಜರ್ಸ್ ಲೈಕ್ ಸ್ಟೀಮಿಂಗ್ ತೊಗೊಳ್ಳೋದು, ಅದು ಇದೆಲ್ಲ ಹೇಳ್ತಾರೆ. ಅದನ್ನೆಲ್ಲ ಮಾಡಿದ್ರಿಂದ ನನ್ನ ಮಗಳು ಈಗ ಆರೋಗ್ಯವಾಗಿದ್ದಾಳೆ. ಶೀತ ಕಡಿಮೆ ಆಗಿದೆ, ಸೈನಸ್ ಕಡಿಮೆ ಆಗಿದೆ. ಶಿ ಈಸ್ ಫಿಟ್ ಆ್ಯಂಡ್ ಫೈನ್. ಐ ಆಮ್ ರಿಯಲಿ ಥ್ಯಾಂಕ್ಫುಲ್ ಫಾರ್ ಶುಭ್ರ ಆರೋಗ್ಯಧಾಮ ಆ್ಯಂಡ್ ಫಾರ್ ದ ಡಾಕ್ಟರ್. ಥ್ಯಾಂಕ್ ಯು.